ಈ ಮನೆಗೆ ಕಾಲಿಕ್ಕಬಾರದೆಂದು ಅದಷ್ಟೋ ನಾನು ನಿರ್ಧರಿಸಿದೆ. ಈ ಅಮರೋಷನ ಅಂತಕರಣ ಹರಿಸಿ ಕರೆಯುತ್ತಿದೆ ನನ್ನನ್ನು ಬಾಯಂದು. ಅದಕ್ಕಾಗಿ ಈ ಮನೆಗೆ ಬರುವ ನಿನ್ನ ನಿನ್ನ ತಂದವರಕ್ಕಾಗಲ್ಲ.
ಆಯ್ತು ಅಣ್ಣ. ಹೋಳ ಕಟ್ಟಿದ ಬದಿಯಲ್ಲಿ ನಿನ್ನ ಮಮತೆಯ ಮರಿಗಳಾಗಿ ಬಾಯವ ನಮ್ಮಿಬ್ಬರ ಮೇಲೆ ಯಾರು? ನನಗಾಗದವರು ನನ್ನ ಬಗ್ಗೆ ನಿನ್ನ ತಲೆಯಲ್ಲಿ ದುಷ್ಟ ವಿಚಾರವನ್ನು ತುಂಬಿದ್ದಾರೆ. ನಾ ದುಷ್ಟ ವಿಚಾರವನ್ನು ತುಂಬಿದ್ದಾರೆ. ಕೆಮ್ಮು ಪ್ರೇಮ ಆದರ ಕೆಲವು ಇವುಗಳನ್ನು ಮುಚ್ಚಿಡುವುದು ಎಂದಿಗೂ ಸಾಧ್ಯ ಅಲ್ಲದೆ ಅಣ್ಣರ ಮಾತಿಗೆ ತಲೆದೂಗುವ ತಲೆ ತಿರುಗುವ ನಾನಲ್ಲ. ನಿಮ್ಮಿಬ್ಬರ ಪ್ರೇಮ ಪ್ರಕರಣದ ನಿಮ್ಮಿಬ್ಬರ ಪ್ರೇಮ ಪ್ರಣಯದ ಭಾವಚಿತ್ರಗಳನ್ನು ಕಣ್ಣಾರೆ ಕಂಡಿದ್ದೇನೆ. ತೆಗೆದುಕೊಳ್ಳಿ. ನಿಮ್ಮಿಬ್ಬರ ಪ್ರೇಮ ಪ್ರಣಯದ ಈಗಲಾದರೂ ಅರ್ಥವಾಯಿತು. ನಿಮ್ಮಿಬ್ಬರ ಪ್ರೇಮ ಪ್ರಣಯದ ಇದಕ್ಕಿಂತಲೂ ಹೆಚ್ಚಿಗೆ ಸಾಕ್ಷಿ ನೀಡಿದೆ. ಫ್ರಾಂಕಿ ಫ್ರಾಂಕಿ ನನ್ನ ಹೆಸರು ಸಾಕು. ಸುಂದರವಾದ ಆಗಿನ ಮರಿಯೊಂದನ್ನು ಸಾಕಿ ಅದನ್ನು ನನ್ನ ಕೈಗೆ ಒಪ್ಪಿಸಿ ಹೋದರು. ನಾನು ಕೂಡ ಪ್ರೀತಿಯಿಂದ ಹಸುವಿನ ಹಾಲು ಕುಡಿಸಿ ಆಗಿನ ಮರಿಯನ್ನು ಜೋಪಾನ ಮಾಡಿದೆ. ಆದರೆ ಅದು ಬೆಳೆದು ಈಗ ದೊಡ್ಡದಾಗಿ ಅದು ನಾನು ಎಷ್ಟು ಹಾಲು ಕುಡಿಸಿದ್ದೇನೋ ಅದರ ಮೂರು ಪಟ್ಟು ವಿಷಕಾರಿ. ವಿಷವೀಗ ನನ್ನ ದೇಹದ ತುಂಬೆಲ್ಲ ಒರೆಸಿಬಿಟ್ಟಿದೆ. ಫ್ರಾಂಕಿ ನೀನು ನನ್ನ ಬ್ರದರ್. ನನ್ನ ಮಾತನ್ನಾದರೆ ಕೇಳು. ಈ ವಿಷಯದಲ್ಲಿ ನಾನು ನಿರ್ದೇಶನ ಫ್ರಾಂಕಿ ನಾನೇ ನೀರಿರದೆ ಬೆಳೆಸಿದ ಮರವನ್ನು ನನ್ನ ಕೈಯಾರೆ ನಾನು ಕಡಿಯಲಾರೆ. ಅದರ ಪಾಪ ಹೆಚ್ಚಾದಾಗ ಆ ದೇವರು ಬಿರುಗಾಳಿಯಲ್ಲಿ ಬೀಸಿ ಅದನ್ನು ನೆಲಕ್ಕುರಿಸಿ ಅದರ ಆಯುಷ್ಯದ ಅಳತೆಯನ್ನು ಮುಗಿಸುತ್ತಾನೆ. ಫ್ರಾಂಕಿ ನೀನು ನನ್ನೆದುರು ನಿಂತದ್ದೆಲ್ಲ ನನ್ನ ರೋಷ ಹೆಚ್ಚುತ್ತದೆ. ಯಾರು ಎಂದು ನಾ ಕೇಳಿದ್ರ ಅಂದೇ ಸುಲ್ತಾ ನೀ ಧರಿಸಿದ ಗರ್ಭ